ಕಣ್ಣಾರೆ ಕಂಡು ಕಿವಿಯಾರೆ ಕೇಳಿ ಹಂಬಲಿಸುತ್ತಾ ಬಂದೆ. ಈ ನಿನ್ನ ಬಡತನವೆಂಬ ಭೂತವನ್ನು ಹೊಡೆದೋಡಿಸಿ ಈ ನನ್ನ ಶ್ರೀಮಂತಿಕೆ ಸಿರಿ ಸಂಪತ್ತನ್ನು ನಿನಗೆ ನೀಡಬೇಕೆಂದು. ಗಂಡ ಗಂಡಸೆ ಮುಚ್ಚೋ ಬಾಯಿನ. ನಡೆದಾಡುವ ದೇವರಂತ ಅನಿಸ್ಕೊಂಡಿರುವಂತ ಆ ಕವಿಸಿದ್ದೇಶ್ವರ ಮಹಾತ್ಮನಿಗೆ ಕಪಿದೀವ ಅಂತ ಸಿಕ್ಕಂತ ತುಚ್ಛವಾಗಿ ಮಾತಾಡ್ತಿದ್ದೀಯಲ್ಲ, ನಿನ್ನಂತನಿಗೆ ಹೇಗೆ ಅರ್ಥವಾಗಬೇಕು? ಹೊರಟೋಗಿಲ್ಲಿಂದ ಹೊರಟು ಹೋಗಲು ಬಂದಿಲ್ಲ ಚಿನ್ನ. ನಿನ್ನ ರಸಪೂರಿತವಾದ ಕೆನ್ನೆ ಕಚ್ಚಿ ಹೋಗಬೇಕೆಂದು ರಸಿಕನಾಗಿ ನೀನಾಗಿ ಒಲಿದರೆ ಸರಿ, ಇಲ್ಲದಿದ್ದರೆ ಇಲ್ದಿದ್ರೆ ಏನ್ ಮಾಡ್ತೀಯೋ ಮೂರ್ಖ? ನಿನ್ನನ್ನು ಬೇಲೂರಿನ ಶಿಲಾಬಾಲೆಗಿಂತ ಬೆತ್ತಲೆ ಮಾಡಿ ನಿನ್ನ ಚೆಂಗುಲಾಬಿ ನಿಂತಿರುವ ಕೆನ್ನೆಗೆ ಬಿಟ್ಟು ತೀರಿಸಿಕೊಳ್ಳುವ ಈ ಪೌರುಷದ ಪರಕೆಯನ್ನ. ಅಂದ್ರೆ ನಿನಗೆ ನನ್ನಂತೆ ಬೆನ್ ಹಿಂದೆ ಹುಟ್ಟಿದಂತ ಅಕ್ಕ ತಂಗಿ ಯಾರು ಇಲ್ಲಿವೆನೋ ನಿನ್ನ ಕೊಟ್ಟು ವೇದಾಂತ ನನಗೆ ಬೇಕಾಗಿಲ್ಲ. ಸುಮ್ಮನೆ ಸೆರಗಾಸಿ ನೀಡಿದರೆ ಈ ಕ್ಷಣದಲ್ಲಿ ನೀನಾಗುವೆ ನನ್ನ ಅರಮನೆ ಅಂಬರದ ರಾಣಿ. ಹಾಗಾದ್ರೆ ನಿನ್ನ ಹೆತ್ತ ತಾಯಿಯು ಕೂಡ ಸಾವಿರ ವಿಧ ಪುರುಷರಿಗೆ ಸೆರಗಾಸಿ ಸುಖದಿಂದ ಬೆಳೆಸಿರಬೇಕು ನಿನ್ನ ಕಾಮದ ದೇಹ. ಹರಿಯುವ ಸಾಗರಕ್ಕೆ ಬತ್ತಿ ಹೊಸಿದ್ದು ನಂದುತ್ತಿರುವ ದೀಪವನ್ನು ಬೆಳಗಿಸಿದ ನನ್ನ ಜನ್ಮದಾತೆಗೆ ಹಾದರದ ಹೆಣ್ಣೆಂದು ಚುಚ್ಚಿ ಚುಚ್ಚಿ ಮಾತನಾಡುತ್ತಿರುವೆಯಾ? ಮುಗಿಯಿತು ನಿನ್ನ ಶೀಲದ